ಫ್ರೆಂಡ್ಸ್, ಇವತ್ತು ಮನೇಲಿ ಉಳ್ಕೊಂಡಿರುವ ಪಾಯಸದಿಂದ ಶೌಗೆ ಐಸ್ ಕ್ಯಾಂಡಿ ಹೇಗೆ ಮಾಡೋದು ನೋಡ್ಕೊಂಬರೋಣ. ಬನ್ನಿ, ತುಂಬ ಈಸಿ ಫ್ರೆಂಡ್ಸ್. ನೀವು ಮನೇಲಿ ಏನಾದರೂ ಪಾಯಸ ಉಳ್ಕೊಂಡಿದ್ರೆ ಇದು ತುಂಬ ಸುಲಭವಾಗಿ ಮಕ್ಕಳಿಗೆ ಕೇಳಿದರೆ ನೀವು ಮಾಡಿಕೊಡ್ಬೋದು. ಸೊ ಪಾಯಸ ತಿಂದು ಬೇಜಾರಾಗಿದ್ದರೆ, ಉಳ್ಕೊಂಡಿರುವಂಥದ್ದನ್ನು ತಿನ್ನೋಕ್ಕೆ ಬೇಜಾರು ಅನಿಸಿದರೆ, ವೇಸ್ಟ್ ಮಾಡೋದಾಗಿದ್ರೆ, ಸೊ ಈ ಥರ ಐಸ್ ಕ್ಯಾಂಡಿ ಮಾಡಿದರೆ ನೀವು ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಸೊ ಬನ್ನಿ ಫ್ರೆಂಡ್ಸ್, ಹೇಗೆ ಮಾಡೋದು ನೋಡ್ಕೊಂಬರೋಣ. ಫ್ರೆಂಡ್ಸ್ ನೋಡಿ, ಇಷ್ಟು ನನಗೆ ಪಾಯಸ ಉಳ್ಕೊಂಡಿದೆ. ಸೊ ಸ್ವಲ್ಪ ಇದು ತಿಕ್ಕಾಗಿದೆ, ಸ್ವಲ್ಪ ಗಟ್ಟಿ ಇದೆ. ಸೊ ಫ್ರೆಂಡ್ಸ್, ಇದಕ್ಕೆ ನನಗೆ ಸ್ವಲ್ಪ ಕಾಯಿಸಿ ಆರಿಸಿರುವಂಥ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೀಡಿಯಮ್ ಆಗೋವರೆಗೂ ಸ್ವಲ್ಪ ಇದನ್ನು ಹಾಕ್ಕೊಂಡು, ಸೊ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನೀವು ಪಾಯಸ ಉಳ್ಕೊಂಡ್ರೆ ಆಲ್ಮೋಸ್ಟ್ ನೀವು ಫ್ರಿಡ್ಜಲ್ಲಿ ಇಟ್ಕೊಂಡೇ ಇಟ್ಕೊಳ್ತೀರ, ಸ್ವಲ್ಪ ಕೋಲ್ಡ್ ಇರುತ್ತೆ ಅಲ್ವಾ. ಸೊ ಹಾಗಾಗಿ ನಾನು ಇದನ್ನು ಸ್ವಲ್ಪ ಆಲ್ಟ್ರೇಷನ್ ಮಾಡೋಣ ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ಆಗೋಷ್ಟರಲ್ಲಿ ಫ್ರೆಂಡ್ಸ್ ಏನೇನು ಬೇಕು ತಯಾರು ಮಾಡ್ಕೊಳ್ಳೋಣ ಬನ್ನಿ. ಸೊ 3 ಗ್ಲಾಸ್ ಇಟ್ಕೊಂಡಿದ್ದೀನಿ, ಒಂದು 3 ಸ್ಟಿಕ್ ಅಥವಾ ಸ್ಪೂನ್ ಯಾವುದಾದ್ರೂ ಉಪಯೋಗಿಸ್ಬೋದು. ರಬ್ಬರ್ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ರಬ್ಬರ್ ಇಲ್ಲ ಅಂದರೆ ನಿಮ್ಮ ಹತ್ರ ಏರ್ ಬೆಂಡ್ ಇರುತ್ತಲ್ವಾ, ಸೊ ಹೊಸದಾಗಿ ಏರ್ ಬೆಂಡ್ ಇದ್ದರೆ ಅಥವಾ ಹಳೆಯದು ವಾಶ್ ಮಾಡಿ ಇಟ್ಕೊಂಡು ಉಪಯೋಗಿಸ್ಕೊಳ್ಳಿ. ನಾನು ಬ್ರೆಡ್ ಕವರ್ ಇಟ್ಕೊಂಡಿದ್ದೀನಿ, ಇದನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳೋಣ ಬನ್ನಿ. ಸೊ ಇದನ್ನ 3 ಪೀಸಸ್ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಮೆಥಡ್ನ ನೀವು ಬಳಸಿ ನೀವು ಐಸ್ ಕ್ಯಾಂಡಿ ಮಾಡಬೇಕು ಅಂತಂದರೆ ಹೊರಗಡೆಯಿಂದ ಮೋಲ್ಡ್ ಇದ್ದರೆ ಉಪಯೋಗಿಸಿ ಫ್ರೆಂಡ್ಸ್. ಇಲ್ಲಾಂದರೆ ನೀವು ಸ್ಟೀಲ್ ಗ್ಲಾಸ್ ಕಪ್ ಇರುತ್ತಲ್ವ ಆ ಥರನೇ ಉಪಯೋಗಿಸ್ಬೋದು. ನೋಡಿ ಫ್ರೆಂಡ್ಸ್, ಈಗ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ ನಾನು. ಈಗ ಶೌಗೆ ಕೀರ್ ಏನಿದೆ ಅಥವಾ ಶೌಗೆ ಪಾಯಸ ಏನಿದೆ ಬಿಸಿ ಆಗ್ತಾ ಇದೆ. ಸ್ವಲ್ಪ ಟೇಸ್ಟಿಗೆ ಮತ್ತೆ ನಾನು ಒಂದೂವರೆ ಟೇಬಲ್ ಸ್ಪೂನಷ್ಟು ಸಕ್ಕರೆನ ಆ್ಯಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕೆ ಅಂತ ಅಂದರೆ ಐಸ್ ಕ್ಯಾಂಡಿ ಅಂದರೆ ಸ್ವಲ್ಪ ಸ್ವೀಟು ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ನೀವು ಏಲಕ್ಕಿ ಪುಡಿಯನ್ನು ಇದಕ್ಕೆ ಹಾಕ್ಬೋದು. ನಾನು ಪಾಯಸ ಮಾಡಬೇಕಾದ್ರೆ ಹಾಕಿದ್ದೆ, ನಾನು ಈಗ ಹಾಕ್ತಾ ಇಲ್ಲ. ಸೊ ಆಲ್ಮೋಸ್ಟ್ ಬಿಸಿ ಆಗಿದೆ ಫ್ರೆಂಡ್ಸ್. ನಾನೀಗ ನಾನು ಏನು ಗ್ಲಾಸಸ್ ಇಟ್ಕೊಂಡಿದ್ದೆ, ಸ್ಟೀಲ್ ಗ್ಲಾಸಸ್, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. 3 ಗ್ಲಾಸ್ಗೂ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಥರ ನೀವು ಟ್ರೈ ಮಾಡಿ ಪಾಯಸ ಉಳ್ಕೊಂಡಿದ್ರೆ, ಶೌಗೆ ಪಾಯಸ ಮಾಡಿ ಉಳ್ಕೊಂಡಿದ್ರೆ, ಸೊ ನೀವು ಈ ಥರ ಉಪಯೋಗಿಸ್ಬೋದು. ತುಂಬ ಈಸಿ ಮೆಥಡ್, ತುಂಬ ಚೆನ್ನಾಗಿ ಕೂಡ ಬರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಸೊ ನೋಡಿ ಫ್ರೆಂಡ್ಸ್, ನಾನು 3 ಗ್ಲಾಸಸ್ಗೂ ಹಾಕ್ಕೊಂಡಾಗಿದೆ. ಫ್ರೆಂಡ್ಸ್, ಏನು ಪ್ಲಾಸ್ಟಿಕ್ ಕವರ್ ಇಟ್ಕೊಂಡಿರ್ತೀರ ಅದನ್ನು ಸುತ್ತ ನೀವು ಕ್ಲೋಸ್ ಮಾಡಿ, ನೀಟಾಗಿ ಕ್ಲೋಸ್ ಮಾಡಿಬಿಟ್ಟು ನೀವೇನು ರಬ್ಬರ್ ಇಟ್ಕೊಂಡಿರ್ತೀರ ಆ ರಬ್ಬನ್ನು ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಟೈಟಾಗೆ ಅದು ಕೂರುತ್ತೆ, ತೊಂದರೆ ಇಲ್ಲ. ಸೊ ಈ 3 ಗ್ಲಾಸಸ್ಗೂ ಫ್ರೆಂಡ್ಸ್ ಅದೇ ಥರ ನೀವು ಫಾಲೋ ಮಾಡಿ. ಸೊ ನೀವು ಕವರನ್ನು ಕ್ಲೋಸ್ ಮಾಡಿಬಿಟ್ಟು, ಸೊ ಸುತ್ತ ರಬ್ಬರನ್ನು ಹಾಕ್ಕೊಂಡು ಈ ಥರ 3ಕ್ಕೂ ನೀವು ಫಾಲೋ ಮಾಡಿ. ಫ್ರೆಂಡ್ಸ್ ನೋಡಿ, ನಾನು ಇಲ್ಲಿ 3ನೇ ಗ್ಲಾಸ್ಗೆ ಹೇರ್ ಬೆಂಡನ್ನು ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ಬೇಕಾದ್ರೆ ನೀವು ಟ್ರೈ ಮಾಡ್ಬೋದು ಈ ಥರ, ನಿಮಗೆ ಮನೇಲಿ ಇಲ್ಲ ಅರ್ಜೆಂಟಿಗೆ ಮಾಡಬೇಕು ಅಂತ ಅನಿಸಿದರೆ, ಸೊ ಈ ಥರ ಫಾಲೋ ಮಾಡ್ಬೋದು. ಸೊ ನಿಮಗೆ ಫ್ರೆಂಡ್ಸ್ ಕೆಳಗಡೆ ಕವರ್ ಇರಿಟೇಟ್ ಆಗ್ತಿದ್ರೆ ಸ್ವಲ್ಪ ನೀಟಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಸೊ ಇದನ್ನು ಫ್ರೆಂಡ್ಸ್ ಈಗ ಆಲ್ಮೋಸ್ಟ್ 3 ಗ್ಲಾಸಸ್ಗೆ ರೆಡಿ ಆಗಿದೆ. ಸ್ವಲ್ಪ ಚಾಕುಲಿ ಫ್ರೆಂಡ್ಸ್ ಓಲ್ ಮಾಡ್ಕೊಳ್ಳಿ, 3ಕ್ಕೂ ಓಲ್ ಮಾಡಿಕೊಂಡು ನಿಮಗೆ ಏನು ಐಸ್ ಕ್ರೀಮ್ ಸ್ಟಿಕ್ ಇದೆ ಆ ಸ್ಟಿಕ್ಕನ್ನು ನೀವು ಅದರೊಳಗಡೆ ಸೇರಿಸಿ, ಇಲ್ಲಾಂದರೆ ಸ್ಪೂನು ಕೂಡ ನೀವು ಇದರೊಳಗಡೆ ಹಾಕ್ಬೋದು. ನಾನು ಸ್ಟಿಕ್ಕೇ ಇರೋದ್ರಿಂದ ಸ್ಟಿಕ್ಕನ್ನೇ ಯೂಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ನೀವು ಮೋಲ್ಡ್ ಬೇಕಾದರೆ ಮೋಲ್ಡನ್ನು ಯೂಸ್ ಮಾಡಿ, ಸೊ ಇಲ್ಲ ಅಂದರೆ ಈ ಥರ ಗ್ಲಾಸಸ್ಸನ್ನು ಯೂಸ್ ಮಾಡಿ. ಫ್ರೆಂಡ್ಸ್, ಇದಕ್ಕೆ ನಾನು ಒಂದು ಪ್ಲೇಟ್ಗೆ ಅಥವಾ ಈ ಒಂದು ಟ್ರೇಗೆ ಇದನ್ನು 3 ಗ್ಲಾಸಸ್ಸನ್ನು ಇಟ್ಕೊಂಡು ನೀವು ಫ್ರೀಸರಲ್ಲಿ ಇಡಿ. ಒಂದು 8-9 ಅವರ್ ಅಷ್ಟು ಇದ್ದರೆ ಸಾಕು, ತುಂಬ ನೀಟಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ನಾನು ಓಪನ್ ಮಾಡಿದ್ದೀನಿ ಈಗ. ಸೊ ಮತ್ತು ತುಂಬ ನೀಟಾಗಿ ಬಂದಿದೆ. ಸೊ ಈ ರಬ್ಬರ್ ಬ್ಯಾಂಡನ್ನು ಓಪನ್ ಮಾಡ್ತಾ ಇದ್ದೀನಿ. ಸೊ ಕವರ್ ನಿಮಗೆ ತುಂಬ ಈಸಿಯಾಗಿ ಬರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಸೊ ಉಳಿದ ಪಾಯಸದಿಂದ ನಾವು ಈ ಥರ ಮಾಡಿಕೊಂಡ್ರೆ ಮಕ್ಕಳೆಲ್ಲ ಇಷ್ಟಪಡ್ತಾರೆ. ಸೊ ಫ್ರೆಂಡ್ಸ್, ನಿಮಗೆ ಸ್ಟಾರ್ಟಿಂಗ್ ಬರೋದಿಲ್ಲ ಅಂತ ಸ್ವಲ್ಪ ಟರ್ನ್ ಮಾಡ್ಕೊಳ್ಳಿ, ಈ ಥರ ಗ್ಲಾಸಸ್ ಟರ್ನ್ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಬರುತ್ತೆ. ಸೊ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ. ಸೊ 8-9 ಗಂಟೆಗಳ ಕಾಲ ನಾನು ಇಟ್ಟಿದ್ದೆ. ನೋಡಿ ಫ್ರೆಂಡ್ಸ್, ಅದೇ ಥರ 3 ಐಸ್ ಕ್ಯಾಂಡಿನೂ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಫ್ರೆಂಡ್ಸ್ ನೋಡಿ, ಈ ಥರ ಸ್ವಲ್ಪ ಟರ್ನ್ ಮಾಡಿಕೊಂಡು ನಿಧಾನವಾಗಿ ಬಿಡಿಸ್ಕೊಳ್ಳಿ.
ತುಂಬ ಈಸಿಯಾಗಿ ಆರಾಮಾಗಿ ಬರುತ್ತೆ. ಫ್ರೆಂಡ್ಸ್, ಈ ಥರ ಉಳ್ಕೊಂಡಿರೋ ಪಾಯಸದಿಂದ ನೀವು ಕೂಡ ಟ್ರೈ ಮಾಡ್ಬೋದು, ಖಂಡಿತ ಟ್ರೈ ಮಾಡಿ. ಸೊ ಟ್ರೈ ಮಾಡಿದರೆ ನನಗೆ ಕಮೆಂಟ್ ಮಾಡಿ. ಸೊ ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಥ್ಯಾಂಕ್ ಯು ಸೋ ಮಚ್ ಫ್ರೆಂಡ್ಸ್, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಥ್ಯಾಂಕ್ ಯು ಸೋ ಮಚ್.